ನೋಡುತ್ತಿರಲ್ಲ ಯಾರು ನಿಮ್ಮಂತ ಕೆಟ್ಟ ರೌಡಿಗಳನ್ನು ಮೆಟ್ಟಿಸಿಡಲು ಬಂದ ಯಮರಾಜ. ಯಮರಾಜ ಕಂಡವರ ರುಂಡ ಹಾರಿಸುವ ಯಮರಾಜ ನಾನಾಗಿರುವಾಗ ಯಾವ ಯಮರಾಜ? ನಿನ್ನ ಹೆಸರೇನು? ಲೇ ಹಲ್ಕಣ್ಣನ ಮಗನೇ, ನನ್ನ ಉಸಿರಿಕೆ ಇದ್ರೆ ನಿನ್ನ ಪ್ರಾಣ ಹಾರಿ ಹೋಗುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿರ ಕತ್ತು ಕೊಯ್ದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಸೇಡಿಗಾಗಿ ಇಂದು ನಿನ್ನ ಶಿರ ಕತ್ತರಿಸಲು ಬಂದ ವೀರ ರಣ ವಿಕ್ರಮ. ಕತ್ತರಿಸಲು ನಿನ್ನಿಂದೇಕೋ ಈ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನೀನೇ ರುಂಡ ಕತ್ತರಿಸುವ ಗಂಡು ಹುಲಿಯಾದರೆ ನಿನ್ನ ರುಂಡವನ್ನು ಕತ್ತರಿಸಿ ನಮ್ಮ ಗೌಡನ ಚಾವಡಿಗೆ ಕಟ್ಟಬೇಕಾಗುತ್ತದೆ. ಯಾಚರ ನನಗೆ ಎಚ್ಚರ ಹೇಳುವ ಬಂಡ ಬಡ್ಡಿ ಮಗನೇ, ನಿನ್ನಂತ ಹೇಡಿ ಕೈಯಿಂದ ರುಂಡ ಕಳಿಸಿಕೊಡುವ ಶಂಡ ನಾನಲ್ಲ. ಗಂಡೆದೆಯ ಪುಂಡ ಹುಲಿಯಾಗಿ ನಿನ್ನ ಶಿರ ಹರಿದು ತಿನ್ನುವ ಗಂಡು ಹುಲಿ ನಾನು. ಗಂಡು ಹುಲಿ ಗಂಡು ಹುಲಿ ಎಂದು ಇಡೀ ಗುಂಡಗಳ ರಾಜ್ಯದಲ್ಲಿ ನಾನೇ ಗಂಡನೆಂದು ಈ ಪುಂಡ ರೌಡಿ ರಾಜನ ರುಂಡ ಹಾರಿಸುವ ಗಂಡು ಯಾವನು ಇಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನೀನೇ ರುಂಡ ಹರಿದು ತಿನ್ನುವ ಗಂಡು ಹುಲಿ ಆದರೆ ನಿನ್ನಂತ ಹುಲಿಗೆ ಹೇಗೆ ಬಲೆ ಬೀಸಬೇಕೆಂದು ಈ ಖತರ್ನಾಕ್ ಕಣಕ್ಕೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಬಚ್ಚ. ಏನುಚ್ಚ ಹೊರಟು ಹೋಗಲು ಬಂದಿಲ್ಲ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನು ಮೆಟ್ಟಿಸಿಳಲು ಬಂದಿದ್ದಾನೆ ಈ ರಣವಿಕ್ರಮ. ಲೇ ರಣವಿಕ್ರಮ, ಲೇ ರಣವಿಕ್ರಮ, ಸುಟ್ಟು ಹಾಕುವ ಕೆಟ್ಟ ವಿಚಾರ ಬಿಟ್ಟು ಎಲ್ಲಿಯಾದರೂ ಬದುಕಿಕೋ. ಇಲ್ಲವಾದರೆ ಇದೇ ಪಿಸ್ತೂಲಿಂದ ಸುಟ್ಟು ಸುಡುಗಾಡಕ್ಕೆ ಕೆಟ್ಟಬೇಕಾಗುತ್ತದೆ ಈ ನಿನ್ನ ಕೆಟ್ಟ ಶರೀರವನ್ನು. ಲೇ ರೌಡಿ ರಾಜ, ನನ್ನನ್ನು ಸುಟ್ಟು ಹಾಕುತ್ತೇನೆ ಎಂದು ಸಿಟ್ಟಿನಿಂದ ಸಿಡಿದು ಮುಂದೆ ಬಂದರೆ ಇದೇ ಲಾಂಗಿನ ಕೊಚ್ಚಿ ಹಾಕಿ ಕಚ್ಚಿ ತಿನ್ನುವೆ ಕಾಡಿನ ಹುಲಿಯಾಗಿ. ಕಾಡಿನ ಹುಲಿ ಕಾಡಿನ ಹುಲಿ ಅಂತ ಈ ನಾಡಿನಲ್ಲಿ ಮೆರೆಯಬೇಡ. ಮೆರೆದಿದ್ದೆ ಆದರೆ ನನ್ನ ಗುಂಡಿನ ಹೇಟಿಗೆ ಹರಿದು ಹೋಗುವುದು ನಿನ್ನ ರಕ್ತದ ಕಾಲುವೆ. ನನ್ನ ರಕ್ತದ ಕಾಲುವೆ ಹರಿಸಲು ನಿನ್ನಿಂದೇಕೆ? ಆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಈ ಕರ್ನಾಟಕದಲ್ಲಿ ನಾನೇ ತೊರೆ ಎಂದು ಪಡೆದುಕೊಳ್ಳುವ ನಿಮ್ಮಂತ ಕಚಡ ನನ್ನ ಮಕ್ಕಳನ್ನ
ನನ್ನ ಕಾಲ ಕೆಳಗೆ ಹಾಕಿ ಪಾತಾಳಕ್ಕೆ ಅಟ್ಟಿ ಬಿಡುವೆ ನಿಮ್ಮಂತ ಕೆಟ್ಟ ಕುಣ್ಣಿಗಳನ್ನು. ವಿಕ್ರಮ, ವಿಷ ತುಂಬಿಕೊಂಡಿರುವ ಈ ವಿಷ ಸರ್ಪದ ನೆತ್ತ ಮೇಲೆ